Aam Aadmi Party has expressed outrage over newly releasing 1500 crore rupees without taking any action, regarding 40% loot of funds in tender works. Speaking in the press meet held at Press Club, Mohan Dasari, Bengaluru City President of Aam Aadmi Party said, 20,000 crore rupees has been released from the government coffers for the development of roads in Bangalore in the last 5 years. Expressing his outrage, Mohan Dasari continued, CM Bommai is afraid to order a judicial probe into the 40% corruption charge in tender works. T Naganna, Aam Aadmi Party Bengaluru Vice President, said, there is no way that the Aam Aadmi Party being silent on the corrupt practices of the government, the Aam Aadmi Party that is formed to bring transparency in governance, and try to stop wasting even 1 rupee of people's tax. Vijay, Shastrimath, Aam Aadmi Party Bangalore Media Convener, was present in the press meet. ನಮಸ್ಕಾರ. ಇವತ್ತು ಬೆಂಗಳೂರಿನ ಜನತೆಗೆ ಒಂದು ವಿಷಯ ಅಂತೂ ಕ್ಲಿಯರ್ ಆಗಿದೆ. 20,000 ಕೋಟಿ ಲಾಸ್ಟ್ 5 ವರ್ಷದಲ್ಲಿ ಬೆಂಗಳೂರಿನ ರಸ್ತೆಗಳ ಮೇಲೆ ಖರ್ಚು ಮಾಡಿದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ನೀವು ಇವತ್ತು ಬೆಂಗಳೂರಿನ ಯಾವುದೇ ಭಾಗಕ್ಕೆ ಹೋದ್ರೂ ಅಲ್ಲಿ ರಸ್ತೆ ಗುಂಡುಗಳು ನಿಮ್ಮನ್ನು ಫಾಲೋ ಮಾಡುತ್ತೆ, ಕೆಟ್ಟ ರಸ್ತೆಗಳು ನಿಮ್ಮನ್ನು ಫಾಲೋ ಮಾಡುತ್ತೆ. 20,000 ಕೋಟಿಯನ್ನು ಹಗಲು ದರೋಡೆಯಲ್ಲಿ ಲೂಟಿ ಮಾಡಿದ್ದಾರೆ. 40% ಕಮಿಷನ್ ಸರ್ಕಾರ ಅಂತ ಹೇಳಿ ಇವತ್ತು ಗುತ್ತಿಗೆದಾರರ ಸಂಘಟನೆಯವರು ಹೇಳಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಇದುವರೆಗೂ ಯಾವುದೇ ರೀತಿಯಾದ ಒಂದು ಕೆಲಸಗಳನ್ನ ಅದನ್ನ ನಿಲ್ಲಿಸೋದಕ್ಕೆ ಮಾಡಿಲ್ಲ. ಅದಾದ ಮೇಲೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಇನ್ನ ಮೇಲೆ ಏನೇ ಕೆಲಸಗಳನ್ನ ಮಾಡಿಸಿದ್ರು ನ್ಯಾಯಮೂರ್ತಿಗಳಿಗೆ ಒಂದು ಅವರ ವಿವೇಚನೆಗೆ ಒಂದು ಸಮಿತಿಯನ್ನ ರಚನೆ ಮಾಡಿ ಅದರ ಮುಖಾಂತರ ಮಾಡ್ತೀವಿ ಅಂತ ಹೇಳಿ, ಆದ್ರೆ ಇದುವರೆಗೂ ಯಾವುದೇ ರೀತಿಯಾದ ಒಂದು ಸಮಿತಿ ರಚನೆಯಾಗಿಲ್ಲ. ಈ ಒಂದು 1,500 ಕೋಟಿ ಮತ್ತೆ 6,000 ಕೋಟಿ ಅಮೃತ್ ಯೋಜನೆಯಲ್ಲಿ ಏನ್ ಬರ್ತಾ ಇದೆ, ಇದೆಲ್ಲದನ್ನು KRIDL ಮುಖಾಂತರ ಅವರ ಸ್ಥಳೀಯ ಮುಖಂಡರುಗಳಿಗೆ ಪ್ಯಾಕೇಜ್ಗಳನ್ನ ಕೊಡೋದ್ರ ಮುಖಾಂತರ ಮುಂದಿನ BBMP ಎಲೆಕ್ಷನ್ಗೆ ಫಂಡ್ ಕಲೆಕ್ಷನ್ಗೆ ಈ ಒಂದು ಸರ್ಕಾರ ಮುಂದೆ ಆಗಿದೆ ಅಂತ ಹೇಳಿ ಇವತ್ತು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಸೊ ಈ ಒಂದು 6,000 ಕೋಟಿ ಮತ್ತೆ 1,500 ಕೋಟಿ ಇದನ್ನ ಇವರು ಬರೀ ಲೂಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ ಈ ಸರ್ಕಾರ. ಸೊ ಮುಂದಿನ ಒಂದು ಹೋರಾಟದ ಬಗ್ಗೆ ನಮ್ಮ ನಾಗಣ್ಣ ಅವರು ಹೇಳ್ತಾರೆ. ಇವತ್ತು ಬಹಳ ಆಶ್ಚರ್ಯವಾಗಿರುವಂತಹ ವಿಷಯ ಏನಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು 2 ದಿವಸದ ಹಿಂದೆ ಬೆಂಗಳೂರು ನಗರದಲ್ಲಿ ಸ್ಟಾಮ್ ವಾಟರ್ ಡ್ರೈನೇಜ್ ಸಿಸ್ಟಮ್ಸ್, ಏನು ನಾವು ರಾಜಕಾಲುವೆ ಅಂತ ಹೇಳ್ತೀವೋ, ಈ ರಾಜಕಾಲುವೆಗಳನ್ನ ಅಭಿವೃದ್ಧಿಪಡಿಸೋದಕ್ಕೋಸ್ಕರ 1,500 ಕೋಟಿನ ಬಿಡುಗಡೆ ಮಾಡಿ ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ನಮ್ಗೆ ತುಂಬ ಆಶ್ಚರ್ಯ ಆಗ್ತಿರೋದು ಏನಂತಂದರೆ, ಮಳೆಗಾಲ ಮುಗಿದೋಗಿದೆ ಮತ್ತು ಇವ್ರ ಹತ್ರ ಯಾವುದೇ ಬ್ಲೂ ಪ್ರಿಂಟ್ ಇಲ್ಲ. ಇದೇ BJP ಸರ್ಕಾರ 2010-11 ಬೆಂಗಳೂರು ನಗರದಲ್ಲಿ ಯಾವತ್ತೂ ಸಹ ಮುಂದೆ ಫ್ಲಡ್ ಆಗಬಾರ್ದು ಅಂತೇಳಿ ಒಂದು ರಾಜಕಾಲುವೆ ಬಗ್ಗೆ ಒಂದು ಬ್ಲೂ ಪ್ರಿಂಟ್ ತಯಾರಿಸಬೇಕು ಅಂತೇಳಿ ಸ್ಟಪ್ ಅಂತ ಒಂದು ಕನ್ಸಲ್ಟೆಂಟ್ ಕಂಪನಿಗೆ 3,60,00,000 ರೂಪಾಯಿ ಕೊಟ್ಟು ಒಂದು ಬ್ಲೂ ಪ್ರಿಂಟ್ ತಯಾರಿಸೋದಕ್ಕೆ ಆದೇಶ ಮಾಡಿದರು. ಅದಾದಮೇಲೆ ಅವ್ರು ಕೊಟ್ಟಂಥ ರಿಪೋರ್ಟು ಇವತ್ತು BBMPಯಲ್ಲಿ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು CAG ರಿಪೋರ್ಟ್ ಹೇಳುತ್ತೆ. ಮತ್ತು ಅವ್ರಿಗೆ 3,60,00,000 ಕೊಟ್ಟಿದ್ದಕ್ಕೆ ಇವ್ರ ಹತ್ರ ಡೇಟಾನೂ ಇಲ್ಲ. ಅಂದರೆ ಇವರು ಸುಮ್ಮನೆ ಹಣ ಬಿಡುಗಡೆ ಮಾಡೋದು, ಆಮೇಲೆ ಫೈಲ್ ಸುಟ್ಟಾಕೋದು, ಸುಟ್ಟಾಕಿದ್ಮೇಲೆ ನಮ್ಮ ಹತ್ರ ಫೈಲ್ ಕಳೆದೋಗಿದೆ ಅಂತ ಹೇಳೋದು, ಈ ರೀತಿ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಈ ಕಾರ್ಪೊರೇಷನಲ್ಲಿ ಬೇಸಿಕಲಿ. ಮತ್ತಿನ್ನೊಂದು ಏನಂತಂದರೆ, ಈ ಸ್ಟಾಮ್ ಈ ಯೂಜ್ ಏನು ಡ್ರೈನೇಜ್ ಸಿಸ್ಟಮ್ ಹೇಳ್ತೀವಿ, ಈ ರಾಜಕಾಲುವೆಗೆ ಸಿದ್ದರಾಮಯ್ಯರ ಪೀಡಲ್ಲಿ ಸುಮಾರು 2,200 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ತಡೆಗೋಡೆ ನಿರ್ಮಿಸ್ತೀವಿ ಅಂತ ಹೇಳ್ಬಿಟ್ಟು. ಅದು ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ. ಆ ತಡೆಗೋಡೆ ನಿರ್ಮಿಸಿದವರು ಮೊನ್ನೆ ಹೋದ ವರ್ಷ ಆದಂಥ ಫ್ಲಡ್ಡಲ್ಲಿ ಈ ಫ್ಲಡ್ ಆಗೋಯ್ತು ಅಂದ್ಬಿಟ್ಟು ತಡೆಗೋಡೆಗಳನ್ನ ಒಡೆದಾಕಿದ್ದಾರೆ. ಅಂದರೆ ತೊಡೆಗಡೆ ಕಟ್ಟೋದು, ಆಮೇಲೆ ಇವ್ರು ಒಡೆದಾಕೋದು. ಬೇಸಿಕಲಿ ತುಂಬ ಅನ್ಸೈಂಟಿಫಿಕ್ ಮೆಥಡನ್ನು ಇವ್ರು ಅಡಾಪ್ಟ್ ಮಾಡ್ತಿದ್ದಾರೆ. ಯಾಕೆಂದರೆ ಹಿಂದೆ ರಾಜಕಾಲುವೆಗಳು ಇದ್ದಿದ್ದೇನೆಂತಂದರೆ 70-80 mm ಮಳೆ ಬಿದ್ದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕು ಅಂದ್ಬಿಟ್ಟು ಅದು ತುಂಬ ವೈಡ್ ಆಗಿರೋವಂಥ ರಾಜಕಾಲುವೆಗಳಿದ್ದು ಇವತ್ತೇನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಎನ್ಕ್ರೋಚ್ಮೆಂಟ್ ಮಾಡಿ ಅದನ್ನು ಈಗ 40 mm ಇಳಿಸ್ಬಿಟ್ಟಿದ್ದಾರೆ. 40 mm ಮಳೆ ಆದರೆ ಅದಕ್ಕೆ ಜಾಸ್ತಿ ಆಗ್ಬಿಟ್ಟು ಫ್ಲಡ್ ಆಗ್ಬಿಡುತ್ತೆ ಬೆಂಗಳೂರಲ್ಲಿ. ಅಂದರೆ ಅಷ್ಟು ಎನ್ಕ್ರೋಚ್ಮೆಂಟ್ ಆಗೋಗಿದೆ. ಸೊ ಹೋದ ಒಂದು 10 ವರ್ಷದಿಂದೆ ನಾವು ರಾಜಕಾಲುವೆ ಎನ್ಕ್ರೋಚ್ಮೆಂಟ್ ಎಲ್ಲ ಒಡೆದಾಗ್ತೀವಿ ಅಂತ ಹೇಳು ಆರಂಭ ಮಾಡಿದಂಥ ಸರ್ಕಾರಗಳು ಬಡವ್ರದೆಲ್ಲ ಒಡೆದು ಶ್ರೀಮಂತರದ್ದು ಎಲ್ಲಿ ಬಿಲ್ಡಿಂಗ್ ಬಂದು ಅಲ್ಲಿ ನಿಲ್ಲಿಸಿದವರು ಸುಮಾರು 750 ಒತ್ತುವರಿ ಆಗಿರೋಂಥವನ್ನ ಇನ್ನೂ ತೆರವುಗೊಳಿಸಿಲ್ಲ, ಹಾಗೆ ಬಿಟ್ಟಿದ್ದಾರೆ.
ಅದನ್ನ ತೆರವುಗೊಳಿಸದಲ್ಲ ಇತ್ತು ಅಂದ್ರೆ ಮತ್ತೆ ಫ್ಲಡ್ ಆಗಿ ಆಗುತ್ತೆ. ಈ 1,500 ಕೋಟಿ ನೀರಿಗೆ ಆಗ್ದಂಗೆ ಆಗುತ್ತೆ. ಹಾಗಾಗಿ ಇವತ್ತು ಅವರು ಏನು ಇದರ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೋಸ್ಕರ ಈ 1,500 ಕೋಟಿನ ಅವರು ಬಿಡುಗಡೆ ಮಾಡಿಲ್ಲ. ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ, ಬಿಬಿಎಂಪಿ ಚುನಾವಣೆಗೆ ಅವರಿಗೆ ಫಂಡ್ ರೈಸ್ ಮಾಡಬೇಕು. ಮತ್ತೆ ಇನ್ನೊಂದೇನಂತಂದ್ರೆ ಇವರು ಇದ್ರ ಪ್ರಕಾರ ಬ್ಲೂ ಪ್ರಿಂಟ್ ಪ್ರಕಾರ 8 ಜೋನ್ ಬರುತ್ತೆ. ಏನು ರಾಜಕಾಲುವೆ ಇದು, ಆ 8 ಜೋನ್ ಅಲ್ಲಿ ಬರೀ ರಾಜರಾಜೇಶ್ವರಿ ನಗರದ ಒಂದು ಜೋನ್ ರಿಪೋರ್ಟ್ ಸಿಗ್ತಾ ಇದೆ, ಯಲಹಂಕದ ಒಂದು 2 ಜೋನ್ ಸಿಗ್ತಾ ಇರೋದು. ರಾಜರಾಜೇಶ್ವರಿ ನಗರ ಎಂಎ ಶಾಸಕರು ಈಗ ಮಂತ್ರಿ ಆಗಿದ್ದಾರೆ, ಅವ್ರು ಎಷ್ಟು ದೊಡ್ಡ ಕಳ್ಳರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಲ್ವರ. ಇನ್ನ ವಿಶ್ವನಾಥ್ ಎಸ್ ವಿಶ್ವನಾಥ್ ಬಿಡಿಎ ಚೇರ್ಮನ್ ಆಗಿದ್ದಾರೆ, ಅವರಷ್ಟು ದೊಡ್ಡ ಕಳ್ಳರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ ಆಗಲೇ ಅಲ್ವರ. ಇವರೆಲ್ಲ ಬಿಬಿಎಂಪಿ 5 ಗಳೇ ಸುಟ್ಟಾಗದಂತ ಮಹಾಶಯರು, ಅಂತವ್ರೆಲ್ಲ ಸೇರ್ಕೊಂಡು ಈ 1,500 ಕೋಟಿ ಇದನ್ನು ಲೂಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮುಖ್ಯಮಂತ್ರಿಗಳ ಒತ್ತಡ ಏರಿ ಈ ರಾಜಕಾಲುವೆ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಇವತ್ತು ಅದು ಬೇಸಿಗೆನಲ್ಲಿ ಹೊರಟಿದ್ದಾರೆ ಬಿಬಿಎಂಪಿ ಫಂಡ್ ರೈಸ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಏನು ಒತ್ತಡ ಇರ್ತಾ ಇದ್ದೀವಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಬೆಂಗಳೂರು ನಗರದ ಎಲ್ಲ 8 ಜೋನ್ಗಳ ಬ್ಲೂ ಪ್ರಿಂಟ್ ಅನ್ನ ತಯಾರಿ ಆಗಿ ಕೊನೆಗೆ ನೀವು ಅದನ್ನ CDP ನಲ್ಲಿ ನೀವು ತಗೊಂಡ್ ಬಂದು ಆಮೇಲೆ ನೀವು ಅದು ಅಭಿವೃದ್ಧಿ ಮಾಡಬೇಕೇ ಹೊರತು ಅವಾಗ ಇದು ಈ ಸಮಸ್ಯೆನ ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನ ನೀವು ಮಾಡಲಿಲ್ಲ ಅಂತಂದ್ರೆ ನಾವು ಈ ಹಣ ಬಿಡುಗಡೆ ಮಾಡೋದಕ್ಕೆ ನಾವು ದೊಡ್ಡ ಮಟ್ಟದ ಹೋರಾಟನ ಅಮ್ಕೋತೀವಿ. ಮತ್ತೆ ನೀವೇನೇ ಕಾಮಗಾರಿ ಮಾಡಿದ್ರು ಅದನ್ನೆಲ್ಲ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಬೇಕು. ತಕ್ಷಣವೇ ಕಾಮಗಾರಿ ಮುಗಿದ ತಕ್ಷಣ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಆಗಬೇಕು. ಮತ್ತೆ ಸೋಷಿಯಲ್ ಆಡಿಟ್ ಆಗಬೇಕು. ಸೋಷಿಯಲ್ ಆಡಿಟ್ ಆದ್ರೆ ಸಾರ್ವಜನಿಕರ ಹಣ ಪೋಲಾಗಲ್ಲ, ಭ್ರಷ್ಟಾಚಾರ ನಿಲ್ಲುತ್ತೆ, ಬೆಂಗಳೂರು ಜನಗಳು ನೆಮ್ಮದಿಯ ಜೀವನ ಸಾಗಿಸೋದಕ್ಕೆ ಒಂದು ದಾರಿ ಮಾಡಿದಂಗೆ ಆಗುತ್ತೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಬಿಜೆಪಿ ಸರ್ಕಾರ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.